ವಾಸುದೇವಾ ನಮೋ ವಾಸುದೇವಾ ನಮೋ ದಂಡಪಾಲ ನಮೋ ದೇವದೇವಾ ನಮೋ ವಾಸುದೇವಾ ನಮೋ ವಾಸುದೇವಾ ನಮೋ ನಮೋ ವಾಸುದೇವಾ ನಮೋ ದೇವದೇವಾ. ತಂದೆ ತಂದೆ ಇವರನ್ನು ಯಾರೆಂದು ತಿಳಿದಿರುವರೆ? ಇವರೇ ಪಾಂಡವರು. ನಿನ್ನೆ ಯುದ್ಧದಲ್ಲಿ ಜಯಿಸಿದವನೇ ಈ ಅರ್ಜುನ, ಆ ಕೀಚಕನ್ನು ಕೊಂದವನೇ ಈ ಭೀಮರಾಜ, ಈ ಅವರ ಮಧ್ಯದಲ್ಲಿ ಕುಳಿತವರೇ ಧರ್ಮರಾಯ. ಇವರಿಗೆ ಶರಣರಾಗಿರಿ. ರಾಜರೇ, ಇಲ್ಲಿವರೆಗೂ ನಾನೇ ಆಗಲಿ ನನ್ನ ಮಗನೇ ಆಗಲಿ ನಿಮ್ಮ ವಿಚಾರದಲ್ಲಿ ಯಾವ ತಪ್ಪುಗಳನ್ನು ಮಾಡಿದರೂ ಕ್ಷಮಿಸಬೇಕೆಂದು ಬೇಡಿಕೊಳ್ಳಿ. ನಿಮ್ಮಿಂದ ಯಾವ ತಪ್ಪೂ ಇಲ್ಲ. ಆ ಪರಮಾತ್ಮನನ್ನು ಜ್ಞಾನಿಸೋಣ. ನಮೋ ವಾಸುದೇವಾ ನಮೋ ದೇವದೇವಾ ನಮೋ ದಂಡಪಾಲ ನಮೋ ವಾಸುದೇವಾ ನಮೋ ವಾಸುದೇವಾ. ಪರಮಾತ್ಮ ನಮಸ್ಕರಿಸುವೆನು. ಪಾಂಡಿತನೇರಿ, ನಿಮಗೆ ಮಂಗಳವಾಗಲಿ. ನೀವುಗಳು ನನ್ನನ್ನು ಧ್ಯಾನಿಸಲು ಕಾರಣವೇನು? ಪರಮಾತ್ಮ, ನನ್ನ ಮಗಳಾದ ಈ ಉತ್ತರೆಯನ್ನು ಆ ವೀರಾರ್ಜುನನಾದ ಮಗನಾದ ಅಭಿಮನ್ಯುವಿಗೆ ಲಗ್ನವನ್ನು ಮಾಡಿಕೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ಪರಮಾತ್ಮ, ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು? ಧರ್ಮಪುತ್ರ, ನಿಮ್ಮೆಲ್ಲರ ಇಷ್ಟದಂತೆ ಲಗ್ನವು ನೆರವೇರಲಿ. ಸುಂದರಾಂಗಿಯ ಪ್ರೇಮ ಭಾವದೆ ಸುಂದರಾಂಗಿಯ ಪ್ರೇಮ ಭಾವದೆ ಇಂದು ಮುದರಿಸುವೆ ಆರ ಹಾಕುವೆ ಪುಷ್ಪಾರವ ಆರ ಹಾಕುವೆ ಪುಷ್ಪಾರವ ಸುಂದರಾಂಗಿಯ ಕೊರಳಿಗೆ ಸುಂದರಾಂಗಿಯ ಪ್ರೇಮ ಭಾವದೆ ಇಂದು ಮುದರಿಸುವೆ ಧರ್ಮಪುತ್ರ, ಪರಮಾತ್ಮ, ಲಗ್ನವೂ ನೆರವೇರಿತು. ಅದು ಹಾಗಿರಲಿ. ಇಂದಿಗೆ ನಮ್ಮ ಅಜ್ಞಾತವಾಸವೂ ಮುಗಿದಿತು. ಈಗಲಾರದು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು
ಕೊಡಿಸಬೇಕೆಂದು ಬೇಡಿಕೊಳ್ಳುವೆನು. ಪಾಂಡುತನೇರಿ, ಸಂತಾಪ ನಿಮಗೆ ವರವೀರ ಪಾಂಡವರೇ, ಸಂತಾಪ ನಿಮಗೆ ವರವೀರ ಪಾಂಡವರೇ, ನಿಮ್ಮಯ್ಯ ಭಕ್ತಿಗೆ ನಾ ಮೆಚ್ಚಿದೆ. ಪ್ರಿಯರೇ ಪಾಂಡವರೇ, ವೀರರೇ. ಪಾಂಡುತನೇರೇ, ಪರಮ ವೀರರು ನೀವು, ಭಯವೇಗ ನಿಮಗಿನ್ನು. ಪರಮ ವೀರರು ನೀವು, ಭಯವೇಗ ನಿಮಗಿನ್ನು. ನಾನಿಮ್ಮ ಬಳಿ ಇರಲು, ನಾನಿಮ್ಮ ಬಳಿ ಇರಲು ಸಂತಾಪವೇಕೆ. ಪರಮ ಗುಣ ಪ್ರಿಯರೇ ಪಾಂಡವರೇ. ಪಾಂಡುತನೇರಿ, ಆ ದುರ್ಯೋಧನನಿಗೆ ಯಾವ ರೀತಿಯಿಂದಾದರೂ ಕೆರಳಿಸಿ ಸಂಧಿಯನ್ನು ಏರ್ಪಡಿಸಿ ರಾಜ್ಯದ ವಿಚಾರವನ್ನು ಕೇಳುವೆನು. ಹಾಗೆ ಕೊಡದೇ ಇದ್ದ ಪಕ್ಷದಲ್ಲಿ ಯುದ್ಧವೇ ಪ್ರಾರಂಭವಾಗಲಿ. ನಾನಿನ್ನು ಹೋಗಿ ಬರುವೆನು. ಆಗಬಹುದು ಪರಮಾತ್ಮ. ನನ್ನ ದೇವರ ದರ್ಶನಕ್ಕಾಗಿ 4 ದಿನಗಳು ಹಂಬಲಿಸುತ್ತಿದ್ದೆನು, ಅವನಿನ್ನೂ ಬಾರ್ಲೇ ಇಲ್ಲವಲ್ಲ. ಪ್ರಾಣೇಶ್ವರ ಸ್ವಾಮಿ, ತಮ್ಮ ದರ್ಶನಕ್ಕಾಗಿ 4 ದಿನಗಳು ಹಂಬಲಿಸುತ್ತಿದ್ದೆನು, ಅದು ಈಗ ಲಭಿಸುತ್ತದೇವಾ? ಪ್ರಿಯೆ, ಈ ನಿನ್ನ ಪ್ರೇಮ ದೇವನಿಗೆ ಏನನ್ನೂ ಸಿದ್ಧಪಡಿಸಿರುವೆ? ಪ್ರಿಯ, ನಾನೇ ಆಯ್ತು ತಂದ ಹೂಗಳಿಂದ ಮಾಲಿಕೆ ಮಾಡಿದನು. ಇದನ್ನು ಧರಿಸಿ ನನ್ನನ್ನು ಭಕ್ತಳಲ್ಲಿ ಪ್ರಸನ್ನನಾಗಿ ಮಾಡಿ. ಪ್ರಿಯೆ, ರೋಮಾಂಚನಾದ ಈ ಸವಿಯ ಮೋದ ಚನಾದ ಈ ಸವಿಯ ಮೋದ ನನ್ನ ಮನದಾಸೆ ಈಡೇರಿದೀಗ. ಕನಸಿಲ್ ನನಸಾಯಿದೀಗ, ನವನದಾಸೆ ಈಡೇರಿದೀಗ. ಕನಸಿಲ್ಲ ನನಸಾಯಿದೀಗ. ರೋಮಾಂಚನಾದ ಈ ಸವಿಯ ಮೋದ ಸರಿಗಮ ಸ್ವರದಲ್ಲಿ ಸಂಗಿ ಹಾಡುವೆ ನಾನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗಿ ಹಾಡುವೆ ನಾನು ಮಧುರ ಗೀತೆ. ನನ್ನ ಮನದ ಬೇರಿದೀಗ, ಕನಸೆಲ್ಲ ನನಸಾಯಿದೀಗ. ಮನದಾಸೆ ಈಡೇರಿದೀಗ, ಕನಸೆಲ್ಲ ನನಸಾಯಿದೀಗ. ರೋಮಾನಾದ ಈ ಸವಿಯ ಮೋದ. ಪ್ರಿಯೆ, ಸ್ವಾಮಿ, ಪ್ರಿಯೆ, ಅನುರಾಗ ದೇವಿಗೆ ಪ್ರಿಯಕರನ ಸ್ವಾಗತ. ಪ್ರಾಣೇಶ್ವರ
ಪ್ರಿಯಕರನ ಸ್ವಾಗತ ಒಲವಿನಲ್ಲಿ ನನ್ನೆದೆಯ ಒಲವಿನ ಉಯ್ಯಾಲೆ ಅನುರಾಗ ದೇವಿಗೆ ಪ್ರಿಯಕರನ ಸ್ವಾಗತ ಅಭಿಮಾತೆ ಚಂದ ಮನಸೋತೆ ನಿನಗೆ ಆ ಮಾತಿಗೆ ಮನಸೋತೆ ಅಭಿಮಾತೆ ಚಂದ ಮನಸೋತೆ ನಿನಗೆ ಆ ಮಾತಿಗೆ ಮನಸೋತೆ ನಲ್ಲೆಯ ನಗೆತ ಬರುವೆ ಅಲ್ಲಿಗೆ ಹಿಂದೆ ಶುಭ ವೇಳೆ ಯೌವನದ ವನಸಿರಿಗೆ ಯೌವನದ ವನಸಿರಿಗೆ ಒಲವಿನ ಉಯ್ಯಾಲೆ ಈ ಸುಂದರಿಗೆ ನವ ಸುಂದರಿಗೆ ನನ್ನೊಲವಿನ ಹೂಮಾಲೆ ಅನುರಾಗ ದೇವಿಗೆ ಪ್ರಿಯಕರನ ಸ್ವಾಗತ ಸ್ವಾಮಿ ಪ್ರಿಯೆ ಪ್ರಿಯೆ ನಿನ್ನ ನನ್ನ ಗಾನಗಳ ಸರಮಾಲೆಯನ್ನು ಕಂಡು ನನಗೆ ಪರಮಾನಂದವಾಯಿತು. ಪ್ರಿಯೆ ಪ್ರಿಯ ಇಲ್ಲಿ ಬಾ. ಬಾ ಪ್ರಿಯಳೇ ನವ ಚತುರೆ ಬಾ ಪ್ರಿಯಳೇ ನವ ಚತುರೆ ಬಾರೆ ಬಾರೆ ನವೀನ ನಾಟ್ಯದ ಕರೆಯೋಲೆ ನವಿಲಿನ ನಾಟ್ಯದ ಕರೆಯೋಲೆ ಕೈ ಮುಗಿಲೆ ಬಾರೆ ನೀರೇ ಸುಂದರ ಚೆಲುವೆ ಓ ಬಾರೆ ನೀರೇ ಸುಂದರ ಚೆಲುವೆ ಒಲವೇ ಸುಖದ ಉಯ್ಯಾಲೆ ಒಲವೇ ಸುಖದ ಉಯ್ಯಾಲೆ ಬಾಪ್ರಿಯಳೇ ನವ ಚತುರೆ ಸರಸದಿ ನಲಿಯುವ ಬಾರೆ ಬಾರೆ ಪ್ರಿಯ ನೀಲಿಯ ಬಾಣಿನ ಬೆಳ್ಳುಗಿಲಿ ಪ್ರೀತಿಯ ಮಾಲೆ ನೀಲಿಯ ಬಾಣಿನ ಬೆಳ್ಳುಗಿಲಿ ಪ್ರೀತಿಗೆ ಬಾರದ ನಲಿಮೆಯ ನೀಡೋ ಪ್ರೇಮದಲ್ಲಿ ನಲಮೆಯಲಿ ಪ್ರೇಮಲು ಒಲವೇ ಒಲವೇ ಸುಖದ ಅತಿ ಮಧುರ ಅತಿ ಮಧುರ ನನ್ನ ಸಂಗಾರ ಅತಿ ಮಧುರ ಸ್ವಾಮಿ ಪ್ರಿಯೆ ತುಟಿಯ ಮೇಲೆ ತುಂಟ ಕಿರುನಗೆ ಕೆನ್ನೆ ತುಂಬ ಕೆಂಡ ಸಂಪಿಗೆ ತುಟಿಯ ಮೇಲೆ ತುಂಟ ಕಿರುನಗೆ ಕೆನ್ನೆ ತುಂಬ ಕೆಂಡ ಸಂಪಿಗೆ ಬಾರೆ ಉತ್ತರ ಬಳಿಗೆ ಹತ್ತಿರ ಈ ಬಗೆ ಹೊಸ ಬಗೆ ಹೊಸ ಬಗೆ ಉತ್ತರ ಪ್ರಾಣೇಶ್ವರ
ಬಾನಿನಲ್ಲಿ ತೇಲುವಾಗ ಚಂದ್ರಬಿಂಬವು ಬಾನಿನಲ್ಲಿ ತೇಲುವಾಗ ಚಂದ್ರಬಿಂಬವು ಕಂಡ ತಣ ಮೆಲ್ಲ ತಣ ತಪ್ಪಿನಾಚಿವೆ ಬಾರ ಉತ್ತ ಬಳಿಗೆ ಹತ್ತಿರ ಈ ಬಗೆ ಹೊಸ ಬಗೆ ಹೊಸ ಬಗೆ ಉತ್ತರ ತುಂಟ ಕಿರುನೆಗೆ ಕೆನ್ನೆ ತುಂಬ ಕೆಂಡ ಬಂದಿದೆ ನಿನ್ನ ಮನ ನಿನ್ನ ದನ ಇಕ್ಕಿ ನೂತನ ನಿನ್ನ ಮನ ನಿನ್ನ ದನ ಇಕ್ಕಿ ನೂತನ ಬಣ್ಣ ಬಗೆ ಬಾಡದಿರಲಿ ನೂರು ತಲ್ಲಣ ಇದೇನು ಹೊಸ ಬಗೆ ಇದೇನು ಹೊಸನಗೆ ಈ ನಗೆ ಹೊಸನಗೆ ಹೊಸನಗೆ ಉತ್ತರ ಬಾರಿನ್ನ ಚಿರುವ ಸೇರೆನ್ನ ಬಲವಾ ಯುಗವೊಂದು ಕ್ಷಣವಾಗಿದೆ ಹಾಡು ಆಕಾಶದಾರ ಮೈ ಮನಸ್ಸು ಬಂದಾಗಿದೆ ಬಾರಿನ್ನ ಚೆಲುವ ಸೇರಿನ್ನ ಬಲವ ಯುಗವೊಂದು ಕ್ಷಣವಾಗಿದೆ ಆಡೋಣ ಬಾರ ಆಕಾಶದಾರ ಮೈ ಮನಸ್ಸು ಬಂದಾಗಿದೆ ಮೆರೆಯೋಣ ಬಾರ ಮಧುಮನ್ ಬಾರೆನ್ನ ಚೆಲುವ ಸೇರೆನ್ನ ಬಲ ಆಡೋಣ ಬಾರ ಆಕಾಶ ಮೈ ಮನಸ್ಸು ಬಂದಾಗಿದೆ ಮೈ ಮನಸ್ಸು ಬಂದಾಗಿದೆ ಮೈ ಮನಸ್ಸು ಬಂದಾಗಿದೆ ಸ್ವಾಮಿ ಪ್ರಿಯ ಅತಿ ಮಧುರ ಅನುರಾಗ ಅತಿ ಮಧುರ ಅನುರಾಗ ಜೀವನ ಸಂಧ್ಯಾ ರಾಗ ಅತಿ ಮಧುರ ಪ್ರಿಯ ನೀಲಿಯ ಬಾಲಿನ ಬೆಳ್ಳುಗಿಲೆ ನವಿಲಿನ ನಾಟ್ಯದ ಕರೆಯೋಲೆ ನೀಲಿಯ ಬಾಲಿನ ಬೆಳ್ಳುಗಿಲೆ ನವಿಲಿನ ನಾಟ್ಯದ ಕರೆಯೋಲೆ ಬಾರೆ ನೀರೇ ಸುಂದರ ಚೆಲುವೆ ಓ ಆ
ಸುಖದ ಉಯ್ಯಾಲೆ ಒಲವೇ ಸುಖದ ಉಯ್ಯಾಲೆ ಅತಿ ಮಧುರ ಅನುರಾಗ ಮಧುರ ಅನುರಾಗ ಜೀವನ ಸಂಧ್ಯಾರಾಗ ಅನುರಾಗ. ಪ್ರಿಯೆ ಉತ್ತರ. ಪ್ರಿಯಾ, ನಿನ್ನ ನನ್ನ ಪ್ರೀತಿ ಭಾವನೆಗಳು ಒಂದಕ್ಕಿಂತಲೂ ಒಂದು ಮಿಗಿಲಾಗಿವೆ. ನನ್ನ ಮನದ ಅಂತರಾಳದಲ್ಲಿ ಸ್ಥಿರವಾಗಿ ನೆಲೆಸಬೇಕು. ನವಿಲಿನ ನಾಟ್ಯದಂತೆಯೂ ಕೋಗಿಲೆಗಳ ಗಾನದಂತೆಯೂ ಹಂಸ ಪಕ್ಷಿಗಳ ನಡಿಗೆಯಂತೆಯೂ ಶೃಂಗಾರ ಶಿಲೆಯಾಗಿ ನನ್ನ ಮನದ ಅಂತರಾಳದಲ್ಲಿ ನೆಲೆಗೊಂಡಿದೆ. ಪ್ರಿಯೆ, ನಡೆ ಅರಮನೆಗೆ ಹೋಗಿ ಸುಖ ಸಂಸಾರಕ್ಕೆ ನಾಂದಿ ಆಡೋಣ. ಹಾಗೆ ಆಗಲಿ ಪ್ರಿಯಾ.
ಬಾಯಲ್ಲ ಮನದಿನಿ ಮೋಹನ ಮುರಳಿ ಗಾನವಾಹಿನಿ ಬಾಮಿನಿ ರುಕ್ಮಿಣಿ ಬಾಯಲ್ಲ ಮನದಿನಿ ಮೋಹನ ಮುರಳಿ ಗಾನವಾಹಿನಿ ಮೃದು ಮಧುರಾಧರ ಸುಮಧುರ ಭಾಸಿನಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ ಪರಾಗ ಸುಮಸರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಸರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಚರ ನವರಾಗ ಲೀಲಾ ರುಕ್ಮಿಣಿ ನವಸಿರಿ ಸುರಚರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರುಕ್ಮಿಣಿ ಬಾಯಲ್ಲ ಮನದಿನಿ ಬಾಮಿನಿ ರುಕ್ಮಿಣಿ ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ಲಗ್ನವೂ ಆಯಿತು. ಧರ್ಮರಾಯನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ತಮ್ಮ ಕುಲಪುರೋಹಿತರಾದ ಧೌಮ್ಯರನ್ನು ಆ ದುರ್ಯೋಧನನ ಬಳಿಗೆ ಕಳಿಸಿದರು. ಆದರೆ ಆ ದುರ್ಯೋಧನು ಸಂಧಿಗೆ ಒಪ್ಪಲಿಲ್ಲ. ಯುದ್ಧವೇನು ಬಂದೊದಗಿರುವುದೋ ರುಕ್ಮಿಣಿ? ಪುನಃ ಯುದ್ಧ. ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿಂದ ಕಳೆದು ಹೋದವು. ಗೋಪಿಕಾಂಗನರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಹರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲವೇ ದೇವಾ? ಉಪಾಯವಿಲ್ಲ ಪ್ರಯತ್ನವೇ. ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ
ನನ್ನ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಹಾ ಹಾ. ಅದಕ್ಕಾಗಿ ನಾನು ಚಿಂತಿಸುವುದಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿದರೆ ವೀರರ ಹೃದಯವು ನಲಿಯುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿಮ್ಮ ರಕ್ತದ ಚಕ್ರತುಷಿಯು ಪುನಃ ಜಾಗೃತವಾಗಲಿ. ಹಾಗೆಯೇ ಯಾರೇ ಎಲ್ಲಿಯೇ ಜನಿಸಿದರೂ ಅವರ ತೀಕ್ಷ್ಣತೆಗೆ ಅವರೇ ಆಹುತಿಯಾಗಲಿ ದೇವ. ರುಕ್ಮಿಣಿ, ಯುದ್ಧವೇನೋ ಬಂದು ಒದಗಿರುವುದು. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಾಯುಧನು. ಹಾ ಹಾ. ಆ ಆಯುಧವನ್ನು ಹಿಡಿದು ಯಾರು ಕೂಡ ಯುದ್ಧವನ್ನು ಮಾಡುವುದೆಂದು ಪ್ರತಿಜ್ಞೆಯನ್ನೇ ಮಾಡಿರುವೆನು. ಹಾಗಾದರೆ ಈ ಶಯನಾಗಾರದ ಹೊಸಲನ್ನು ದಾಟದಿರಲು ಒಂದು ಅನುಕೂಲಕರ ಕಾರಣವೇ ದೊರೆತಂತಾಯಿತು. ವಾಸುದೇವ, ರುಕ್ಮಿಣಿ, ನಾನು ಈಗ ತಿಳಿದೆನು ನಿಮ್ಮ ರಾಜನೀತಿಯ ಕೌಶಲ್ಯವನ್ನು. ಇದು ಪರಿಹಾಸ್ಯವಲ್ಲ ತಾನೇ? ಪರ್ಯಾಸವಲ್ಲ ರುಕ್ಮಿಣಿ. ಏಕಿ ಸಮರವೋ ಏಕಿ ಸಮರವೋ ದೇವ. ಏಕಿ ಸಮರವೋ ಏಕಿ ಸಮರವೋ ನಿರನೋದನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳು ಹೊಳಿಸುವೆ ಜಗದಿ. ಏಕಿ ಸಮರವೋ ಏಕಿ ಸಮರವೋ ದೇವ. ಪ್ರಾಣೇಶ್ವರ, ತಲೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನೇ ಜನಿಸಿದೆಯಾ ಪ್ರಿಯ. ಪರಮಾತ್ಮ, ದರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನೇ ಜನಿಸಿದೆಯಾ ಪ್ರಿಯ. ದೋಷ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ದೋಷ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ದರೆಗಾಯ್ದು ಪೊರೆವೆ ಜನರ ಏಕಿ ಸಮರವೋ ಏಕಿ ಸಮರವೋ ನಿರನೋದನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳು ಹೊಳಿಸುವೆ ಜಗದಿ. ಏಕಿ ಸಮರವೋ ಏಕಿ ಸಮರವೋ. ಪರಮಾತ್ಮ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದ ಏನು ದೇವ? ರುಕ್ಮಿಣಿ, ಏಕಿ ಚಿಂತನೆ. ರುಕ್ಮಿಣಿ, ದೇವ, ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ರುಕ್ಮಿಣಿ, ದೇವ, ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ ಏಕಿ ಚಿಂತನೆ. ಪರಮಾತ್ಮ, ನೋಡಿದಿರಾ ನಿಮ್ಮ ಪ್ರಜೆಗಳನ್ನು? ತರೆಯ ನುರಿತವನ್ನು ಪರಿಹರಿಸಲು ನಾ ಈ ಲೋಕದಿ ಜನಿಸಿದೆ ನಾ ಪ್ರಿಯೆ. ತರೆಯ ನುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಲೋಕಪಾಲಕನು ನಾನಾಗಿ. ಶಿಕ್ಷಣ ಶಿಷ್ಟ ರಕ್ಷಣ ಲೋಕಪಾಲಕನು ನಾನಾಗಿ ಈ ದರೆಯ ಕಾಯ್ದು ಪರಬಾ ಜನರ. ಏಕಿ ಚಿಂತನೆ ಏಕಿ ಚಿಂತನೆ. ರುಕ್ಮಿಣಿ, ದೇವ, ಪ್ರಿಯೆ, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆ ಭಾರತ ವರ್ಷವು
ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ಧ್ಯೇಯ. ಹಾ ಹಾ. ಈ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವ ಸಂಧಿಗೆ ಹೋಗುವೆನು. ನೀನು ಅಂತಾಪುರಕ್ಕೆ ನಡೆ ರುಕ್ಮಿಣಿ. ನಾನು ಕ್ಷಣಕಾಲ ಈ ಮಂದಿರದಲ್ಲೇ ಸ್ವಲ್ಪ ನಿದ್ರಿಸುವೆನು. ನಾನು ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಗೆ ಈ ಮಂದಿರದಲ್ಲೇ ನಿರ್ಣಯಿಸಬೇಕಾಗಿರುವುದು. ನೀನು ನಡೆ ಪ್ರಿಯತಮೆ, ನೀನು ಅಂತಾಪುರಕ್ಕೆ ನಡೆ ಪ್ರಿಯತಮೆ. ಪ್ರಾಣೇಶ್ವರ, ಪವಡಿಸು ಪರಮಾತ್ಮನೇ ನೀ ದೇವ. ಪವಡಿಸು ಪರಮಾತ್ಮನೇ ನೀನು ಭವರೋಗ ವೈದ್ಯ ಭಕ್ತರ ಭವರೋಗ ವೈದ್ಯ ಭಕ್ತರ ಪವಡಿಸು ಪರಮಾತ್ಮನೇ ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು. ಛಲದಿ ದುರುಳರ ಒಲ್ಮೆಯಿಂದ ಗೆಲ್ತನೀಚರ ಶಿರವ ತೆಗೆವೆ ಸಾರಿ ಹೋಗುವೆ ದ್ವಾರಕಾಪುರಕ್ಕೆ ಶ್ರೀಕೃಷ್ಣನಲ್ಲಿಗೆ ಸಾರಿ ಹೋಗುವೆ ದ್ವಾರಕಾಪುರಕ್ಕೆ. ಅದಮ ಭೀಮನ ಮದವ ಮುರಿಯಲು ಅದಮ ಭೀಮನ ಮದವ ಮುರಿಯಲು ಕಪಡಿ ಕೃಷ್ಣನ ಕುಟಿಲ ತಿಳಿಯಲು ಕಪಡಿ ಕೃಷ್ಣನ ಕುಟಿಲ ತಿಳಿಯಲು ಗುರು ಭಕ್ತರ ಅನುವು ಪಡೆಯಲು ಗುರು ಭಕ್ತರ ಅನುವು ಪಡೆಯಲು ಸಾರಿ ಹೋಗುವೆ ದ್ವಾರಕಾಪುರಕ್ಕೆ ಶ್ರೀಕೃಷ್ಣನಲ್ಲಿಗೆ ಸಾರಿ ಹೋಗುವೆ ದ್ವಾರಕಾಪುರಕ್ಕೆ. ಓಹೋ, ನಾನೀಗಲೇ ಕೃಷ್ಣನನ್ನು ಕಾಣಲು
ದ್ವಾರಕೆಗೆ ಹೋಗಿ ಬರುವೆನು. ಏ ಕೃಷ್ಣ ಮಾಧವ ಮುರಾರಿ ದರುಶನವಾನಿ ತೋರಯ ದೇವ ದರುಶನವಾನಿ ತೋರಯ ದರುಶನವಾನಿ ತೋರಯ ದೇವ ದರುಶನವಾನಿ ತೋರಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡುಯನಗ ಭಯವ ಪರಮ ದಯಾಕರ ಕೊಡುಯನಗ ಭಯವ ಜೀವವು ನೀನೆಂದು ನಂಬೇನೆಯ ನಂಬೇನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋರಿ ಕರುಣಾಳು ಕೃಪೆ ತೋರಿ ಕನಿಕರಿಸೋರಿ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಆಹಾ, ನಮ್ಮ ರಾಜ್ಯದ ಹಕ್ಕು ಕೌರವರಲ್ಲೇ ಉಳಿಯುತ್ತೆ. ನಾವೇನು ಅವರ ಬಂಧುಗಳಲ್ಲವೇ? ಅರಣ್ಯವಾಸವ ಅಜ್ಞಾನ ಸಾರದೆ ಅರಣ್ಯವಾಸವ ಅಜ್ಞಾನ ಸಾರದೆ ಅರಣ್ಯವಾಸ ಅವರ ಜ್ಞಾನ ಸಾರದೆ ಅರಣ್ಯವಾಸ ಅವರ ಜ್ಞಾನ ಸಾರದೆ ಆನಂದದಿ ನಾವು ಕಳೆದೆವು ದೇವ ಆನಂದದಿ ನಾವು ಕಳೆದೆವು ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿ ದರ್ಶನವಾನಿ ತೋರೆಯ ದೇವ ದರ್ಶನವಾನಿ ತೋರೆಯ ಕೃಷ್ಣ ಇರಲಿ, ನಮ್ಮ ಅಗ್ರದ ಆಜ್ಞೆಯಂತೆ
ದ್ವಾರಕೆಗೆ ಹೋಗಿ ಬರುವೆನು. ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ. ಯದುವರನ ವರವನು ನಾ ಪಡೆದು ಮೆರವೆ ಸುದಿನ. ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ. ಚಿತ್ರವೇ ಚಿತ್ರದೆ ಕೆತ್ತಿದ ಕಂಬಗಳು, ಚಿತ್ರವೇ ಚಿತ್ರದೆ ಕೆತ್ತಿದ ಕಂಬಗಳು. ತಳತಳಿಸೆಂಬುದು ಮನಕಿ ಭವನ, ತಳತಳಿಸೆಂಬುದು ಮನಕಿ ಭವನ. ಕೃಷ್ಣನ ಭವನ ಎನಗೆ ಸಾಟಿದೆ, ಕೃಷ್ಣನ ಭವನ ಎನಗೆ ಸಾಟಿದೆ. ಸಾಧು ಸಜ್ಜನರ ಸಾಧಿಸ ಸಮಬಲ. ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ, ನೋಡವಿದು ಸಂಭ್ರಮ. ಏನೀ ಭವನದ ವೈಭವ! ನವರತ್ನ ಖಚಿತವಾದ ಮಂಟಪಗಳು ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವವು. ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವ ಈ ಭವನವನ್ನು ನೋಡಿದರೆ ನನ್ನ ಮನವು ಮೋಡಗಳು ಕರಗಿ ಮಳೆಗೇರಿದಂತೆ ನನ್ನ ಅಂತರಾತ್ಮದಲ್ಲಿ ಭಾಸವಾಗುತ್ತಿರುವುದು. ಓಹೋ, ಎಂತ ವಿಶ್ವಕರ್ಮನ ಶಿಲ್ಪಿಯ ಕೈ ಚಾತುರ್ಯ ವರ್ಣಿಸರಸದಳ. ನನಗೆ ತರದ ಭ್ರಾಂತು. ಸ್ವಸಾಗರ ಪೃಥ್ವಿಯನ್ನು ಶಾಸನ ಮಾಡುತ್ತಿರುವ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಶತ್ರುದಂಶ ಧೂಳಿನ ಈ ಹಸ್ತಿನಾವತಿಯ ಮಣಿ ಮುಕುಟ ರತ್ನ ಸಿಂಹಾಸನಾಧೀಶ್ವರ ಈ ಕೌರವೇಶ್ವರನ ಭವನಕ್ಕಿಂತಲೂ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಓಹ್, ಶಿಲೋಬಾಲಕಿಯರು, ಶಿಲೋಬಾಲಕಿಯರು, ಶಿಲೋಬಾಲಕಿಯರ ಬಹುಭಂಗಿ ಓರೆ ನೋಟವ ಬೀರುವ ಕಡೆ ಗಣ್ಣಿನ ಕುಡಿ ನೋಟವ ಈ ಪಾರಾಂಗಣೆಯನ್ನ ಒಂದು ಸಾರಿ ನೋಡಿದರೆ ನಾನೇ ಒಂದು ಸಾರಿ ಬಿಗಿರಪ್ಪಲೆ. ಸ್ವಾಗತ ಸ್ವಾಗತ ಗುರು ನಂದನ, ಸ್ವಾಗತ ಸ್ವಾಗತ ಗುರು ನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ಗುರು ನಂದನ. ಸ್ವಾಗತ ಸ್ವಾಗತ ಗುರು ನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ರಣರಂಗಧೀರ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ.
ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ ಭಲೆ ಭಲೆ ನರ್ತಕಿಯರ ಭಲೆ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ನರ್ತಕಿಯರ. ಇಲ್ಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ. ರಣರಂಗದಿ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ಗುರುನಂದನ. ಗುರುನಂದನ. ಓಹೋ, ಈ ಕೃಷ್ಣನು ನಮ್ಮ ಪಕ್ಷವನ್ನು ಸೇರಿದರೆ ಯಾದವ ಸೈನ್ಯವೇ ಸೇರಿದಂತೆ ಸರಿ. ಓಹೋ, ರಾಜಾದಿರಾಜನಾದ ನಾನು ಈ ಗೊಲ್ಲನ ಕಾಳಬಳಿಯಲ್ಲಿ ಕುಳಿತುಕೊಳ್ಳಲು ಅಧೀನನೇ? ಆ ಕಡೆ ಪಾರ್ಸದಲ್ಲಿ ಪೀಠ ಬರುವುದು, ನಾನು ಅಲ್ಲಿಯೇ ಕುಳಿತುಕೊಳ್ಳುವೆನು.